ಮಸಾಲಾ ಐಟಮ್. ಬಿರಿಯಾನಿ, ఎంత ఆనియన్, 2 number of onion, 4 green chilies. ಆನಿಯನ್ ಚೆನ್ನಾಗಿ ಫ್ರೈ ಆಗಿದೆ, ಆನಿಯನ್ ಚಿಲ್ಲಿ. ಇವಾಗ ಪುದೀನ ಆ್ಯಡ್ ಮಾಡ್ತಾ ಇದ್ದೀವಿ. ಪುದೀನದ ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ನೀಟಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದು ಫ್ರೈ ಆದಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಆ್ಯಡ್ ಮಾಡಬೇಕು. 2 spoon ಜಿಂಜರ್ ಗಾರ್ಲಿಕ್ ಪೇಸ್ಟ್. ಇದು ಇವಾಗ ಪುದೀನ, ಆನಿಯನ್, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ 1/2 cup ಕರ್ಡ್, ಪೌಡರ್, 1/2 tablespoon ಚಿಲ್ಲಿ ಪೌಡರ್, 1 spoon ಧನಿಯಾ ಪೌಡರ್ ಅಷ್ಟೇ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಅದು ರಾ ಸ್ಮೆಲ್ ಹೋಗೋವರೆಗೂ ನೀಟಾಗಿ ಚೆನ್ನಾಗಿ ಫ್ರೈ ಮಾಡಬೇಕು. ಈಗ ಬಿರಿಯಾನಿ ಪೇಸ್ಟ್ ಹಾಕ್ತೀವಿ, ಕೆಜಿ ಬಿರಿಯಾನಿ ಪೇಸ್ಟ್. ಸಿಕ್ಕಿಲ್ಲ ಅಂತಂದ್ರೆ ಬಿರಿಯಾನಿ ಪೌಡರ್ ಆ್ಯಡ್ ಮಾಡ್ಕೊಬೋದು ನೀವು. ಟೊಮ್ಯಾಟೊ ಸ್ಲೈಸ್ ಮಾಡಿಕೊಂಡು ಹಾಕ್ತಾ ಇದ್ದೀವಿ. ಸಾಲ್ಟ್, 2 tablespoon ಸಾಲ್ಟ್. ಈ ಥರ ಒಂದ್ಸಲಿ ಟ್ರೈ ಮಾಡ್ಕೊಂಡು ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ ಬಿರಿಯಾನಿ. ಮತ್ತೆ ಮತ್ತೆ ನೀವೇ ಮಾಡ್ಕೊಂಡು ತಿಂತೀರಾ. ಈ ಚಳಿಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಇವಾಗ ಕೊರಿಯಂಡರ್ ಕಟ್ ಮಾಡ್ಕೊಂಡಿದ್ದೀವಿ, ಅದನ್ನ ಹಾಕ್ತಾ ಇದ್ವಿ. ಕೊತ್ತಂಬರಿ ಸೊಪ್ಪು, ಚಿಕನ್ ವಾಶ್ ಮಾಡ್ಕೊಟ್ಟಿದ್ದೀವಿ. ಚಿಕನ್ ವಿತ್ ಸ್ಕಿನ್ ತಗೊಳ್ಳಿ, ಟೇಸ್ಟ್ ಚೆನ್ನಾಗಿರುತ್ತೆ. ಚಿಕನ್ ಈ ಥರ ನೀಟಾಗಿ ಮಸಾಲೆ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ನೀಟಾಗಿ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನೀರು ಆ್ಯಡ್ ಮಾಡ್ಕೊತಾ ಇದ್ದೀವಿ. ನೀರು ಸ್ವಲ್ಪ ಚೆನ್ನಾಗಿ ಕುದ್ಮೇಲೆ ಅಕ್ಕಿ ಆ್ಯಡ್ ಮಾಡ್ಕೊಬೇಕು. ಆವಾಗ ನೀವು ನೀರು ಚೆಕ್ ಮಾಡ್ಕೊಂಡಾಗ ಚೆನ್ನಾಗಿ ಬೆಂದಿರುತ್ತೆ ಅಲ್ಲ, ಆವಾಗ ಉಪ್ಪು, ಖಾರ, ಮಸಾಲ ಟೇಸ್ಟ್ ಏನಾದರೂ ಕಮ್ಮಿ ಆಗಿದ್ರೆ ಅವಾಗ ಸ್ವಲ್ಪ ಆ್ಯಡ್ ಮಾಡಿಕೊಂಡ್ರೆ ಕರೆಕ್ಟಾಗಿ ಬ್ಯಾಲೆನ್ಸ್ ಆಗುತ್ತೆ. ನಾನು ಇವಾಗ ನೀರು ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನೋಡಿ, ಇವಾಗ ಇದು ಚೆನ್ನಾಗೆ ಬಾಯ್ಲ್ ಆಗಿದೆ. ಇವಾಗ ಅಕ್ಕಿ ಹಾಕೊಬೇಕು. 2 glasses ಆಫ್ ಅಕ್ಕಿ ಹಾಕೋತಾ ಇದ್ದೀನಿ ನಾನು. ಈ ಮೂಮೆಂಟಲ್ಲಿ ನೀಟಾಗಿ ಒಂದು ಸ್ವಲ್ಪ ಚೆಕ್ ಮಾಡಿ ನೋಡಿ ಉಪ್ಪು ಖಾರ ಎಲ್ಲ ಹೇಗಿದೆ ಅಂತ. ನಾನು ಟೇಸ್ಟ್ ಮಾಡಿ ನೋಡಿದೆ, ಕರೆಕ್ಟಾಗಿದೆ. ನಿಮ್ಗೆ ಇವಾಗ ಖಾರ ಇಲ್ಲ ಉಪ್ಪು ಕಮ್ಮಿ ಆಗಿದೆ ಅಂತಂದರೆ ಇವಾಗ ಹಾಕೊಬೋದು ನೀವು. ಇದಾದ್ಮೇಲೆ 1/2 ಲೆಮನ್ ರಸ ಹಾಕೊಬೇಕು. ಇವಾಗ ಸ್ವಲ್ಪ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿದ್ಮೇಲೆ ಒಂದು ಸ್ವಲ್ಪ ಹಾಫ್ ಬಾಯ್ಲ್ ಆದಮೇಲೆ ಲಿಡ್ ಹಾಕಿ 1.5 ವಿಷಲ್ ಕೂಗಿಸಿ ಅದು ನೀಟಾಗಿ ಬೆಂದಿದೆಯಾ ಅಂತ ನೋಡಿ ಒಂದು ಸ್ವಲ್ಪ ದಮ್ ಕಟ್ಟಿದ್ಮೇಲೆ ಬಿರಿಯಾನಿ ರೆಡಿ ಆಗುತ್ತೆ. ಫುಲ್ ಘಮ ಘಮ ಅಂತ ಇದೆ. ನೀವು ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ಸಲ್ಲಿ ಡಿಸ್ಕ್ರಿಪ್ಷನ್ ಹೇಳಿ. ನೀವು ಟ್ರೈ ಮಾಡಿ. ನಮಗಂತೂ ಬಿರಿಯಾನಿ ಘಮ ಘಮ ಅಂತ ಇದೆ. ಈ ಚಳಿ ವೆದರ್ಗೆ ತುಂಬ ಚೆನ್ನಾಗಿರುತ್ತೆ. ಹೇಗಿದೆ ಅಂತ ಟ್ರೈ ಮಾಡಿ ಕಮೆಂಟ್ಸ್ ಮಾಡಿ ಪ್ಲೀಸ್. ಇವಾಗ ವಿಷಲ್ ಬಿಟ್ಟಿದೆ. ಬಿರಿಯಾನಿ ಹೇಗಾಗಿದೆ ನೋಡೋಣ. ಗಮ್ ಅಂತ ಇದೆ. ಇವಾಗ ಮಿಕ್ಸ್ ಮಾಡಿ ನೀಟಾಗಿ ಮಸಾಲ ಎಲ್ಲ ಕೆಳಗಡೆ ತಳದಲ್ಲಿ ಸೇರ್ಕೊಂಡಿರುತ್ತೆ. ನೀಟಾಗಿ ಮಿಕ್ಸ್ ಮಾಡಿ ಬಿಡಿ ಬಿಡಿಯಾಗಿ ಒಂದು 5 ನಿಮಿಷ ದಮ್ ಕಟ್ಸಿದ್ರೆ ಬಿರಿಯಾನಿ ರೆಡಿ ಇರುತ್ತೆ. ನೀವು ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ. ನಮ್ಮ ಪೇಜ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.